ಆಮೇಲೆ ದಯಮಾಡಿ ಈ SDP ಅಭ್ಯರ್ಥಿಗೆ ವೋಟ್ ಹಾಕ್ಬೇಡಿ. ಯಾಕಂದ್ರೆ ಅವರು ಬಿಜೆಪಿ ಚುನಾವಣೆ ಇಬ್ರು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಇಟ್ಕೊಳ್ಳೋದು. SDP ವೋಟ್ ಹಾಕಿದ್ರೆ ಬಿಜೆಪಿ ವೋಟ್ ಆಗ್ತದೆ. ಬಿಜೆಪಿ ವೋಟ್ ಹಾಕ್ತದೆ. ನಮ್ಮಲ್ಲಿ ಅವರು ನಮ್ಮ ಪಾರ್ಟಿನಲ್ಲಿ ಇದ್ರು, MLC ಆಗಿದ್ರು. ಇವ್ರಿಗೆ ಅವ್ರು ಮಾತಾಡ್ತಾರೆ, ಇಲ್ಲೇ ಇರ್ತಾರೆ. ನಾಳೆನು ಮಾತಾಡಿ, ನಾಳೆ ಸಾಯಂಕಾಲದವರೆಗೂ ಇಲ್ಲೇ ಇರ್ತಾರೆ. ಅವರು ಮಾತಾಡ್ತಾರೆ. ಅವ್ರು ಮಾತಾಡಿದ್ರು ಮಳೆ ಬರಕ್ಕೆ ಮುಂಚಿತವಾಗಿ ಮಾತಾಡ್ಬಿಟ್ರು. ನಿಜವಾಗ್ಲು ನಾನ್ ಮಾತಾಡಿದ್ನ ಸಮರ್ಥನ್ ಗೆಲ್ಲಿಸ್ತೀನಿ ಅಲ್ವಾ? SDP ವೋಟ್ ಹಾಕ್ಬಾರ್ದು, ಇಂಡಿಪೆಂಡೆನ್ಸ್ ಗಳಿಗೆ ವೋಟ್ ಹಾಕ್ಬಾರ್ದು, ಬಿಜೆಪಿಗೆ ವೋಟ್ ಹಾಕ್ಬಾರ್ದು. ಕಾಂಗ್ರೆಸ್ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿದ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಆಮೇಲೆ ದಯಮಾಡಿ ಈ SDP ಅಭ್ಯರ್ಥಿಗೆ ವೋಟ್ ಹಾಕ್ಬೇಡಿ. ಯಾಕಂದ್ರೆ ಅವರು ಬಿಜೆಪಿ ಚುನಾವಣೆ ಇಬ್ರು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಇಟ್ಕೊಳ್ಳೋದು. SDP ವೋಟ್ ಹಾಕಿದ್ರೆ ಬಿಜೆಪಿ ವೋಟ್ ಆಗ್ತದೆ. ಬಿಜೆಪಿ ವೋಟ್ ಹಾಕ್ತದೆ. ನಮ್ಮಲ್ಲಿ ಅವರು ನಮ್ಮ ಪಾರ್ಟಿನಲ್ಲಿ ಇದ್ರು, MLC ಆಗಿದ್ರು. ಇವ್ರಿಗೆ ಅವ್ರು ಮಾತಾಡ್ತಾರೆ, ಇಲ್ಲೇ ಇರ್ತಾರೆ. ನಾಳೆನು ಮಾತಾಡಿ, ನಾಳೆ ಸಾಯಂಕಾಲದವರೆಗೂ ಇಲ್ಲೇ ಇರ್ತಾರೆ. ಅವರು ಮಾತಾಡ್ತಾರೆ. ಅವ್ರು ಮಾತಾಡಿದ್ರು ಮಳೆ ಬರಕ್ಕೆ ಮುಂಚಿತವಾಗಿ ಮಾತಾಡ್ಬಿಟ್ರು. ನಿಜವಾಗ್ಲು ನಾನ್ ಮಾತಾಡಿದ್ನ ಸಮರ್ಥನ್ ಗೆಲ್ಲಿಸ್ತೀನಿ ಅಲ್ವಾ? SDP ವೋಟ್ ಹಾಕ್ಬಾರ್ದು, ಇಂಡಿಪೆಂಡೆನ್ಸ್ ಗಳಿಗೆ ವೋಟ್ ಹಾಕ್ಬಾರ್ದು, ಬಿಜೆಪಿಗೆ ವೋಟ್ ಹಾಕ್ಬಾರ್ದು. ಕಾಂಗ್ರೆಸ್ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿದ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಆಮೇಲೆ ದಯಮಾಡಿ ಈ SDP ಅಭ್ಯರ್ಥಿಗೆ ವೋಟ್ ಹಾಕ್ಬೇಡಿ. ಯಾಕಂದ್ರೆ ಅವರು ಬಿಜೆಪಿ ಚುನಾವಣೆ ಇಬ್ರು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಇಟ್ಕೊಳ್ಳೋದು. SDP ವೋಟ್ ಹಾಕಿದ್ರೆ ಬಿಜೆಪಿ ವೋಟ್